ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಕಿಶನ್ ಮಾತಾಡ್ತಿರೋದು. ನೋಡಿ ಫ್ರೆಂಡ್ಸ್, ಇದು ನನ್ನ ಸ್ಟಾರ್ಟಿಂಗ್ ಒಂದು ಅಕ್ಕಿ ಪಿಳಂಕ ಕ್ರಾಸಿಂಗು. ಈ ಒಂದು ಜೊತೆಯಿಂದ ಇಂದನೇ ನನ್ನ ಅಕ್ಕಿಗಳೆಲ್ಲ ಹೆಚ್ಚಿಗೆ ಆಗಿರೋದು. ಇದು ನೋಡಿ ಫ್ರೆಂಡ್ಸ್, ಇದು ಪಿಳಾಂಕನೆಲ್ಲ ಕ್ರಾಸಿಂಗ್. ಇದೊಂದು ಸ್ವಲ್ಪ ಇದು ರಾಣಿ ಅಂತ ಕರಿತೀವಿ ನಾವು ಫ್ರೆಂಡ್ಸ್. ಇದು ಮೊನ್ನೆ ನಮ್ಮದು ಕೊಲ್ಡಿಗೆರೆ, ಇದು ತುಮಕೂರಲ್ಲಿ ಬಿಟ್ಟಿದ್ದು ಅಕ್ಕಿನ. ಇದನ್ನು ತಗೊಂಡೋಗಿ ಮಾರ್ನಿಂಗು 8 ಗಂಟೆಗೆ ಬಿಟ್ಟಿರೋದಕ್ಕೆ ಸಂಜೆ 6 ಗಂಟೆಗೆ ಬಂದಿದೆ ಫ್ರೆಂಡ್ಸ್ ಅಕ್ಕಿ. ಇದು ಮಾಲೆ ಗೂಡಲ್ಲೇ ಇತ್ತು, ಈಗ ಆಚೆ ಬಿಟ್ಟಿದ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಪೋರ್ಟ್.